ಹಲೋ ಗಾಯ್ಸ್, ವೆಲ್ಕಮ್ ಬ್ಯಾಕ್ ಟು ದ ಚಾನಲ್. ಸೊ ನಾವು ಇವಾಗ ಮನ್ಮೂರ್ತಿ ಅಂತ ಒಂದು ಟೌನ್ ಹತ್ರ ಇದ್ದೀರಿ. ಇದು ಒಂದು 15 kilometers ಬರುತ್ತೆ ತ್ರಿಶೂರಿಂದ. ಸೊ ನಾವು ಏನು ಅಂದರೆ ತ್ರಿಶೂರ್ ಪುರಂ ಹೋಗೋಣ ಅಂತ ಕರ್ನಾಟಕದಿಂದ ಬಂದಿದ್ದೀವಿ. ಇನ್ನು ಅರ್ಲಿ ಮಾರ್ನಿಂಗು, ಇನ್ನು ಸ್ಟಾರ್ಟ್ ಆಗಿರಲ್ಲ ಪುರಂ. ಬಟ್ ತುಂಬ ಜನ ಬರೋದ್ರಿಂದ ನಾವು ಮುಂದೆ ಹೋಗಿ ಸ್ಪಾಟ್ ಎಲ್ಲ ಹುಡ್ಕೊಳ್ಳೋಣ ಅಂತ ಬಂದಿದ್ದೀವಿ. ಸೊ ಆಲ್ಮೋಸ್ಟ್ ತ್ರಿಶೂರ್ ಟೌನಿಗೆ ಬಂದಿದ್ದೀವಿ ನೋಡಿ. ಇದೆ ತ್ರಿಶೂರ್ ಸಿಟಿ, ಎಲ್ಲ ಫುಲ್ಲು ಊರೆಲ್ಲ ಖಾಲಿ ಮಾಡಿದ್ದಾರೆ. ಅಷ್ಟೊಂದು ಜನ ಏನಿಲ್ಲ. ಇವಾಗ ಬೆಳಗ್ಗೆ 10:00 ಆಗಿದೆ. ಅದಕ್ಕೆ ಇದೇ ಟೈಮು ಒಂದು ಸಾಯಂಕಾಲ ಸ್ಟಾರ್ಟ್ ಆಗುತ್ತೆ. ಅವಾಗ ನೋಡಿದ್ರೆ ಜನ ರೋಡು ಕಾಣಿಸಲ್ಲ, ಇನ್ನೂ ಕಾಣಿಸಲ್ಲ, ಅಷ್ಟು ಜನ ಇರ್ತಾರೆ. ಸೊ ಬನ್ನಿ, ತ್ರಿಶೂರ್ ಪೂರಂ ಆಗೋ ಜಾಗಕ್ಕೆ ಹೋಗೋಣ. ನೋಡಿ, ಫುಲ್ಲು ಬರೀ ಪೊಲೀಸ್ಗಳೇ ಇದ್ದಾರೆ, ಎಲ್ಲ ಪೆರೇಡ್ಗೇನು ಮಾಡ್ತಿದ್ದಾರೆ, ಎಲ್ಲ ಸೇಫ್ಟಿ ಪ್ರಿಕಾಷನ್ಸು ಎಲ್ಲ ತಗೋತಿದ್ದಾರೆ ಅನಿಸುತ್ತೆ. ತುಂಬ ಜನ ಬರ್ತಾರೆ, ಹತ್ರ ಹತ್ರ 1,00,000 ಮೇಲೆ ಜನ ಬರ್ತಾರೆ, ಸೇರ್ತಾರೆ. ಸೊ ಅದಕ್ಕೆ ಬೇಕಾಗಿರೋ ಪ್ರೊಟೆಕ್ಷನ್ ಎಲ್ಲ ಮಾಡ್ತಿದ್ದಾರೆ ಅನಿಸುತ್ತೆ. ಸೊ ನಡ್ರಿ, ದೇವಸ್ಥಾನ ಎಲ್ಲಿ ಪೂರಂ ನಡೆಯುತ್ತೋ ಅಲ್ಲಿ ಹೋಗೋಣ, ಬನ್ನಿ ಹೋಗೋಣ. ಸೊ ನೋಡ್ತಾ ಇದ್ದೀರಲ್ವಾ, ಜನ ಸೇರಕ್ಕೆ ಸ್ಟಾರ್ಟ್ ಆಯಿತು. ಸೊ ಇದೆ ವಡಕ್ಕನಾಥ ದೇವಸ್ಥಾನ ಅಂತ, ಇಲ್ಲೇ ಪೂರಂ ಎಲ್ಲ ನಡೆಯೋದು. ಸೊ ಇಲ್ಲಿ ಏನು ಎಷ್ಟು ಜನ ಸೇರಿದ್ದಾರೆ ಅಂದರೆ, ಈ ತ್ರಿಶೂರ್ ಪೂರಂ ಎಷ್ಟು ಫೇಮಸ್ಸು ಅಷ್ಟೇ ಫೇಮಸ್ಸು ಒಂದು ಆನೆ ಇದೆ, ತೇಜಿಕೊಟ್ಟು ಕಾವು ರಾಮಚಂದ್ರನ ಅಂತ. ಸ್ವೀಟಾಗಿ ರಾಮನ್ ರಾಮ ಅಂತೆಲ್ಲ ಕರೀತಾರೆ. ಅದನ್ನು ನೋಡೋಕ್ಕೆ ಎಷ್ಟು ಜನ ಬಂದಿದ್ದಾರೆ. ಇದಾದಮೇಲೆ ಎಲ್ಲ ಸ್ಟಾರ್ಟ್ ಆಗುತ್ತೆ. ಸೊ ಬನ್ನಿ ನೋಡೋಣ. ಸೊ ಬನ್ನಿ, ಇಲ್ಲಿಂದ ನಾವು ಮೇನ್ ಪೂರನ್ ಆಗೋ ಜಾಗಕ್ಕೆ ಹೋಗೋಣ. ತಿರುವಂಬಾಡಿ ಸೈಡ್ ಅವರು ಮೇಳ ಹೊಡಿತಾ ಇದ್ದಾರೆ ಅಂತ ಕೇಳ್ಪಟ್ಟೆ, ಅಲ್ಲಿಗೆ ಹೋಗೋಣ ಬನ್ನಿ. ಸೊ ನೋಡಿ, ಇವರೇ ತಿರುವಂಬಾಡಿ ಸೈಡು. ಇಲ್ಲಿಂದ ಇಲ್ಲೊಂದು 4-5 ದೇವಸ್ಥಾನ ಇದ್ದಿರುತ್ತೆ ಟೀಮು. ಒಂದು 5 ಜನ ಮೇಳ ಹೊಡಿತಾ ಇದ್ದಾರೆ. ಹಿಂಗೆ ಕಂಟಿನ್ಯೂಸ್ ಆಗಿ 1-2-3 hours ಹೊಡಿತಾರೆ. ಅವ್ರು ಸುಸ್ತು ಆಗಲ್ಲ, ಏನೂ ಆಗಲ್ಲ ಅಂತ ಕೇಳಬೇಡಿ, ಆಗತ್ತೆ. ಬಟ್ ಅವ್ರದ್ದು ವೈಬ್ ಸಖತ್ತಾಗಿರುತ್ತೆ. ಕಾಂಪಿಟೇಷನ್ ಅಲ್ವಾ, ಕ್ರೇಜಿ ಆಗಿರುತ್ತೆ. Thank you.
ದೇವ್ರದ್ದು ತಿರುವಂಬಾಡಿ ಸೈಡ್ ನೋಡಿದ್ರಲ್ವಾ, ಇವಾಗ ಪರಮೇಕಾವು ಸೈಡ್ ಹೋಗೋಣ. ಇಲ್ಲಿಂದ ಒಂದು ಅವ್ರದ್ದೊಂದು 500-600 ಮೀಟರ್ಸ್ ದೂರದಲ್ಲಿ ಅವ್ರದ್ದೊಂದು ಇದೆ ಸ್ಪಾಟು, ಅಲ್ಲಿ ಅವ್ರು ನಡೆಸ್ತಿರ್ತಾರೆ ಚಂಡಮೇಳ. ಚಂಡಮೇಳ ಪಂಚವಾದ್ಯಂ ಎಲ್ಲ ಒಂದೇ ಅನಿಸುತ್ತೆ, ಪಂಚವಾದ್ಯಂ ಅಂತಾರೆ ನಮ್ಮ ಕಡೆ, ನಾವೆಲ್ಲ ಚಂಡಮೇಳ ಅಂತೀವಿ. ಪಂಚವಾದ್ಯಂ ಹೆಂಗೆ ನೋಡಿಸ್ತಾರೆ ಏನು ಕತೆ ಅಂತ ಪರಮೇಕಾವು ಅವ್ರ ಕಡೆ ಹೋಗೋಣ ಬನ್ನಿ. ಸೊ ದೇವಸ್ಥಾನ ಎಲ್ಲ ಸುತ್ತಾಕೊಂಡು ಅಲ್ಲಿಗೆ ಹೋಗಬೇಕು. ಸೊ ಬನ್ನಿ ಹೋಗೋಣ. ಸೊ ನೋಡಿ, ಪರಮೇಕಾವು ಸೈಡ್ ಅವ್ರದ್ದು ಇಲ್ಲಿ ನಡೀತಿದೆ. ಇಲ್ಲಿ ಇವ್ರದ್ದೊಂದು ದೇವಸ್ಥಾನ ಇದೆ, ಭಗವತಿ ದೇವಸ್ಥಾನ ಅಂತ. ಇಲ್ಲಿ ಇವ್ರು ನಡೆಸ್ತಿದ್ದಾರೆ. ಇವ್ರದ್ದು ನೋಡಿ ಹೆಂಗಿದೆಯೋ. ಸೊ ಅವರಿಬ್ಬರದ್ದು ಅವ್ರವ್ರ ಸ್ಪಾಟಲ್ಲಿ ಎಲ್ಲ ಮುಗಿಸ್ಕೊಂಡು ಇವಾಗ ಶಕ್ತನ್ ಅವ್ರದ್ದು ವಿಗ್ರಹ ಇದೆ ಅಲ್ಲಿ, ಇಲ್ಲ ಇಂಥ 1 ಕಿಲೋಮೀಟರ್ ಅಲ್ಲವರೆಗೂ ಮೆರವಣಿಗೆ ಹೋಗಿ ಎರಡು ಟೀಮೂ ಮತ್ತು ವೆಸ್ಟ್ ಗೇಟ್ ಹತ್ರ ಬಂದು ಅಲ್ಲಿ ಕೂಡ ಮಠಂ ದ ಡಿವೈನ್ ಫೇಸ್ ಆಫ್ ನಡೆಯುತ್ತೆ. ಸೊ ನೋಡ್ರಿ ಹೆಂಗಿದೆಯೋ ಇದು ಮೆರವಣಿಗೆ ಎಲ್ಲ. ಜನ ನೋಡ್ರಿಪ್ಪ ಜನ, ಪೊಲೀಸ್ ಅಂತೂ ಹೆವಿ ಕಂಟ್ರೋಲ್ ಮಾಡ್ತಿದ್ದಾರೆ ಕ್ರೌಡ್ನ, ಏನು ಗಲಾಟೆ ಗಿಲಾಟೆ ಏನು ಆಗ್ದಿರೋ ಹಾಗೆ. ಆದರೂ ಆ ಜನರ ವೈಬು ಕ್ರೇಜಿನೆಸ್ಸು ತಳ್ತಾ ಇರ್ತಾರೆ. ಅದರಲ್ಲಿ ಬಿಸಿಲು ಅಪ್ಪ ಸೈಕ್. ಸೊ ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡು ಬ್ರೇಕ್ ತಗೊಂಡು ಮತ್ತೆ ಅಲ್ಲಿ ಬರ್ತೀವಿ ಕೂಡ ಮಠ ಮಾತ್ರಕ್ಕೆ. ಸೊ ಹೇಳಿದ್ನಲ್ವಾ ಅಲ್ಟಿಮೇಟ್ ಫೇಸ್ ಆಫ್ ಅಂತ. ನೋಡಿ ಸ್ಟಾರ್ಟ್ ಆಗಿದೆ ಕೂಡ ಮಠ. ಇವಾಗ ಎರಡು ಸೈಡು ಪರಮೇಕಾವು ಮತ್ತು ತಿರುವಂಬಾಡಿ ಎರಡು ಸೈಡು ಇವರು ವಾದ್ಯದವರು ಬಂದು ಅಲ್ಲಿ ಇವಾಗ ಅವ್ರದ್ದು ಕ್ಲಾಶ್ ನಡೆಯುತ್ತೆ, ಯಾರು ಚೆನ್ನಾಗಿ ನುಡಿಸ್ತಾರೆ ಏನು ಕತೆ ಅಂತ. ಸೊ ಬನ್ನಿ ಅಲ್ಲಿ ಹೋಗಿ ಕೇಳಿಸ್ಕೊಳ್ಳೋಣ ಯಾರು ಚೆನ್ನಾಗಿದೆ ಏನು ಕತೆ ಅಂತ. Thank you.
ಚೆನ್ನಾಗಿದೆ ಏನು ಅಂತ ಡಿಸೈಡ್ ಮಾಡೋ ಅಷ್ಟು ದೊಡ್ಡವರು ಆಗಿಲ್ಲ. ಯಾರೋ ಡಿಸೈಡ್ ಮಾಡ್ತಾರೆ, ಹೆಂಗೆ ಡಿಸೈಡ್ ಮಾಡ್ತಾರೆ ಏನು ಅಂತ ಕೂಡ ಗೊತ್ತಿಲ್ಲ. ಇದಾದಮೇಲೆ ಸಂಜೆ ಆಗ್ತಾ ಆಗ್ತಾ ಇನ್ನೂ ಚೆನ್ನಾಗಿರುತ್ತೆ. ಈ ಕೊಡೆ ಎಲ್ಲ ಚೇಂಜ್ ಮಾಡಿ, ಕಲರ್ ಕಲರ್ ಎಲ್ಲ ಚೇಂಜ್ ಮಾಡಿ ಸಖತ್ತಾಗಿರುತ್ತೆ. ನೋಡಿ ಜನ, ನಾವು ಸುಮ್ಮನೆ ಸ್ವಲ್ಪ ತೋಗಿ ನೀರು ಬೀರ್ ತಗೊಂಡು ಕುಡ್ಕೊಂಡು ಬರೋಣ ಅಂತ ಬರೋಪಟ್ಟಿಗೆ ಜನ ತುಂಬೋಗಿದ್ದಾರೆ. ಅದರಲ್ಲಿ ಇವ್ರು ನೋಡಿ ಏನೇನು ಮಾಡ್ತಿದ್ದಾರೆ ಅಂತ, ಬೀಸಣ್ಣಿಗೆ ಕೊಟ್ಟಿದ್ರೆ ಗಾಳಿ ಬರಲಿ ಅಂತ ಇವರೆಲ್ಲ ನೋಡಿ ಏನೇನು ಆಟಗಳು ಆಡ್ತಿದ್ದಾರೆ ಬೀಸಣ್ಣಿಗೆಯಲ್ಲಿ ಅಂತ. ಸೊ ಹೆವಿ ಕ್ರೌಡ್ ಆಗೋಗಿದೆ, ಆದಷ್ಟು ಕವರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಝೂಮ್ ಎಲ್ಲ ಆಗಲ್ಲ ಅಂತ ಮೊಬೈಲಲ್ಲಿ ರೆಕಾರ್ಡ್ ಮಾಡ್ತಿದ್ದೀನಿ. ಸೊ ನೋಡ್ಕೊಳ್ಳಿ, ನೋಡಿ ಕತ್ತಲಲ್ಲಿ ಸಖತ್ತಾಗಿ ಕಾಣಿಸುತ್ತೆ ಚೆನ್ನಾಗಿ. ಬಟ್ ಹೆವಿ ಕ್ರೌಡು, ಅಷ್ಟು ದೂರ ಎಲ್ಲ ಹೋಗೋಕ್ಕಾಗಲ್ಲ, ಇಲ್ಲಿಂದನೇ ಏನು ಕಾಣಿಸುತ್ತೋ ಅದೇ ನೋಡ್ತಾ ಇದ್ದೀರಿ. ಬಟ್ ನಮಗೆ ಇಷ್ಟು ದೂರದಿಂದ ಕ್ಲಿಯರಾಗಿ ಕಾಣಿಸುತ್ತೆ, ಝೂಮ್ ಆಗ್ತಿಲ್ಲ ಅಷ್ಟೇ. ಹೆವಿ ಒಂದು 20 ನಿಲ್ಲಿಸಿದ್ದಾರೆ, ಕ್ರೇಜಿ ಆಗಿದೆ. ಅವಾಗವಾಗ ಲೈಟ್ ಆಫ್ ಮಾಡ್ತಾರೆ, ಅದು ಕೊಡೆ ಥರ ಇದೆ ಅಲ್ವಾ, ಕೊಡೆದ್ರಲ್ಲಿ ಬೇರೆ ಬೇರೆ ಡಿಸೈನ್ಸ್ ಎಲ್ಲ ತಂದು ಆನೆ ಮೇಲೆ ನಿಲ್ಲಿಸಿ ಚೇಂಜ್ ಮಾಡ್ತಾರೆ, ಅದು ಮೇಳಕ್ಕೆ ತಕ್ಕಂತೆ ಚೇಂಜ್ ಮಾಡ್ತಾರೆ. ಸಖತ್ತಾಗಿದೆ ನೋಡೋಕ್ಕಂತೂ, ಹೆವಿ ಹೆವಿ ನೋಡಿ. ರಾಮಂದೆಲ್ಲ ನಿಲ್ಲಿಸ್ತಾವ್ರೆ, ರಾಮನ ದೇವಸ್ಥಾನ ಓಪನ್ ಆಗಿರೋದಕ್ಕೆ ಸಿಗ್ನಿಫಿಕೆನ್ಸ್ ಆಗಿ ನಿಲ್ಲಿಸ್ತಾ ಇದ್ದಾರಂತೆ. ನಾನು ಇವ್ರನ್ನ ಕೇಳಿದೆ ಯಾರನ್ನು ಪಕ್ಕದಲ್ಲಿರೋರನ್ನ, ಎವ್ರಿ ಇಯರ್ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಏನೋ ಒಂದು ಮಾಡ್ತಾರಂತೆ. ಲಾಸ್ಟ್ ಇಯರ್ ಮೆಸ್ಸಿನೆಲ್ಲ ನಿಲ್ಲಿಸಿದ್ರಂತೆ. ಸೊ ಈ ವರ್ಷ ಶ್ರೀರಾಮಂದು, ನೆಕ್ಸ್ಟ್ ವರ್ಷ ಏನು ಬರುತ್ತೋ ಏನೋ ಗೊತ್ತಿಲ್ಲ. ಹೆವಿ ಕ್ರೇಜಿ. ಸೊ ಇದೆಲ್ಲ ಆದಮೇಲೆ, ಕೂಡ ಮಟ್ಟಮೆಲ್ಲ ಆದಮೇಲೆ ಒಂದು 10-12 ಗ್ಯಾಪ್ ಆದಮೇಲೆ ಪಟಾಕಿ ಹೊಡಿತಾರೆ, ಬೇಡಿಕೆಟ್ಟು ಅಂತಾರೆ ಅದನ್ನು ಇವ್ರ ಲ್ಯಾಂಗ್ವೇಜಲ್ಲಿ. ಎರಡಿಂದು ಡಿಫ್ರೆಂಟ್ ಡಿಫ್ರೆಂಟು ಐಡಿಯಾಸ್ ಇರುತ್ತೆ, ಅದರಲ್ಲೂ ಕಾಂಪಿಟೇಷನ್ ಇರುತ್ತೆ. ಸೊ ನೋಡಿ ಹೆಂಗಿದೆ ಪಟಾಕಿ ಗಿಟಾಕಿ ಅಂತ, ಕ್ರೇಜಿಯಾಗಿ ಹೊಡಿತಾವೆ. ಒಳಗಡೆ ಬಿಡಲ್ಲ, ಹತ್ರ ಬಿಡಲ್ಲ. ಸೊ ಇದೇ ವ್ಯೂ ಸಿಕ್ಕಿರೋದು. ಇನ್ನೊಂದು ಕಡೆ ನನ್ನ ಫ್ರೆಂಡು ಫೋನಲ್ಲಿ ರೆಕಾರ್ಡ್ ಮಾಡ್ತಿದ್ದಾನೆ, ಅದನ್ನು ಕೊಡ್ತೀನಿ ಯಾವ ಚೆನ್ನಾಗಿದೆಯೋ ಆ ವಿಷಯಲ್ಲಿ ನೋಡಿ. ಬ್ರೇಸ್ ಯುವರ್ ಸೆಲ್ಫ್, ಹೆವಿ ಜನ ಇರ್ತಾರೆ, ಹೆವಿ ಬಿಸಿಲಿರುತ್ತೆ, ಸೈಕಲ್ ಹೋಗ್ತೀರ. ಸೊ ನನಗೆ ಗೊತ್ತಿರೋ ಹಂಗೆ ಇಷ್ಟು ತ್ರಿಶೂರ್ ಪೂರಮ್ಮು, ಅವ್ರ ಕಾಂಪಿಟೇಷನ್ನು, ಅವ್ರ ಕಲ್ಚರು ಎಲ್ಲ ಸಖತ್ತಾಗಿತ್ತು. ನನ್ನ ಎಕ್ಸ್ಪೀರಿಯನ್ಸು ಇದು ಸೆಕೆಂಡ್ ಟೈಮ್ ಅಲ್ಲ, ಥರ್ಡ್ ಟೈಮ್ ಬರ್ತಿರೋದು. ಬಟ್ ಹೆವಿ ಎಕ್ಸ್ಪೀರಿಯನ್ಸು, ನೀವು ಬನ್ನಿ ನೋಡಿ ಎಂಜಾಯ್ ಮಾಡಿ.
ಸೇಫಾಗಿ ಎಂಜಾಯ್ ಮಾಡಿ.